ವೀಕ್ಷಕರೇ, ಬಿ ನ್ಯೂಸ್ ನೇಷನ್ ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಕಾನೂನು ತೊಡಕುಗಳನ್ನು ನಿವಾರಿಸುವಂತೆ ಮನವಿ. ಕೋಲಾರದಲ್ಲಿ ಕಾನೂನು ತೊಡಕುಗಳನ್ನು ಶೀಘ್ರ ನಿವಾರಿಸಿ ಕೆಸಿ ವ್ಯಾಲಿ ಯೋಜನೆಯಡಿ ಕೆರೆಗಳಿಗೆ ನೀರು ಹರಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಕೊಡಳ್ಳಿ ಚಂದ್ರಶೇಖರ್ ಆಗ್ರಹಿಸಿದರು. ರಾಜ್ಯ ರೈತ ಸಂಘದಿಂದ ನಗರದಲ್ಲಿ ಮೆರವಣಿಗೆಯ ನಂತರ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ಕೆಸಿ ವ್ಯಾಲಿ ಯೋಜನೆಗೆ ಇರುವ ಕಾನೂನು ತೊಡಕುಗಳನ್ನು ಒಂದು ತಿಂಗಳ ಒಳಗೆ ಬಗೆಹರಿಸದಿದ್ದಲ್ಲಿ ಬೀದಿಗೆ ಇಳಿದು ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಅಲ್ಲದೆ ಜಿಲ್ಲಾಧಿಕಾರಿ ಕೆ ಮಂಜುನಾಥ್ ಅವರಿಗೆ ಮನವಿ ಸಲ್ಲಿಸಿದರು. ಕೋಲಾರದಿಂದ ಇಮ್ರಾನ್ ಖಾನ್ ರವರ ವರದಿ. ಈಗ ನಮ್ದಲ್ಲ, ಅದು ಪಾರ್ಟ್ ಆಫ್ ವರ್ಕ್ ಸರ್ಕಾರ. ಈಗ ಅದಕ್ಕೆ ಏನೇನ್ ಬೇಕು, ದಾಖಲಾತಿಗಳನ್ನ ಒದಗಿಸ್ಕೊಳ್ಳೋದು, ಅಲ್ಲಿ ಹಾಜರ್ ಪಡಿಸೋದು ಅವ್ರ ಕೆಲ್ಸ, ಇದು ನಮ್ ಕೆಲ್ಸ ಅಲ್ಲ. ಈಗ ನಾವೇನ್ ಹೇಳ್ತಾ ಇದೀವಿ, ಇದಕ್ಕೆ ತಡ ಆಗ್ಬಾರ್ದು, ತಕ್ಷಣ ಈ ದಿಕ್ಕಿನಲ್ಲಿ ಕೆಲ್ಸ ಆಗ್ಬೇಕು, ಮಾಡಬೇಕು ಅಂತೇಳಿ ಒತ್ತಾಯವನ್ನ ಇದನ್ನ ನಾವು ಸರ್ಕಾರದ ಮೇಲೆ ತರ್ತಾ ಇದ್ದೀವಿ. ಯಾಕೆ ಅಂದ್ರೆ ಇದು ಹಾಗೆ ಉಳಿಬಾರ್ದು. ನಾನು ಪತ್ರಕರ್ತರು ಕೇಳಿದಂತ ಪ್ರಶ್ನೆಗೆ ಮಾತಾಡ್ತಾ ಇದ್ದೆ. ನಾನು ಹಾಸನ್ ಜಿಲ್ಲೆಯವರು, ಅಲ್ಲಿ ಕಾಂಗ್ರೆಸ್ನವ್ರು ಮಾಡಿದ ಕೆಲಸನ JDSನವ್ರು ಮುಟ್ಟೋದಿಲ್ಲ, JDSನವ್ರು ಮಾಡಿದ ಯೋಜನೆಯನ್ನ ಕಾಂಗ್ರೆಸ್ನವ್ರು ಮುಟ್ಟೋದಿಲ್ಲ. ಈ ತರದ ವೈಯಕ್ತಿಕವಾದಂತ ಸಮಸ್ಯೆಗಳನ್ನ ನೀರಿನ ವಿಷಯದಲ್ಲಿ ತಂದ್ಕೊಂಡ್ಬಿಟ್ಟು ಹಾಗೆ ನೆನೆಗುದಿಗೆ ಬಿದ್ದುಬಿಟ್ಟು ಇದು ಕೋಲಾರ ಜನಕ್ಕೆ ಹಾಗಾಗಬಾರ್ದು. ಮಾನ್ಯ ಕುಮಾರಸ್ವಾಮಿ ಅವರೇ, ಇದನ್ನ ತ್ವರಿತಗತಿಯಲ್ಲಿ ಈ ಕೆಲಸ ಆಗಬೇಕಂತ ಹೇಳಿ ನಾನು ಒತ್ತಾಯವನ್ನ ತರ್ತಾ ಇದ್ದೀನಿ. ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನ ಮನವರಿಕೆ ಮಾಡಿ ಕೊಡೋ ವಿಷಯದಲ್ಲಿ ಅವರು ಯಶಸ್ವಿ ಆಗಬೇಕು ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಲಿಖಿತವಾದ ಮೂಲಕ ಈ ಒತ್ತಾಯ ಪತ್ರವನ್ನ ನಾವು ಸರ್ಕಾರಕ್ಕೆ ಕೊಡ್ತಾ ಜಿಲ್ಲಾಧಿಕಾರಿಗಳು ಮಾತಾಡಿ. ಇವತ್ತಿನ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನಾ ಜಿಲ್ಲಾ ಸಮಿತಿ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಆದಿಯಾಗಿ ಎಲ್ಲ ಈ ಸಮಿತಿಯ ಮುಖಂಡರು ಬಂದಿದ್ದೀರ, ರೈತಾಪಿ ವರ್ಗ ಇಲ್ಲಿ ಸೇರಿದ್ದೀರಾ, ನಮಗೇನು ಮನವಿ ಕೊಟ್ಟಿದ್ದೀರಾ, ಈ ನಮ್ಮ ದೇಶಿ ಗಾಳಿ ಶುದ್ಧೀಕರಿಸಿದ ನೀರು ಆದಿಯಾಗಿ ಎಲ್ಲ ಈ ಸಮಿತಿಯ ಮುಖಂಡರು ಬಂದಿದ್ದೀರಾ, ರೈತಾಪಿ ವರ್ಗ ಇಲ್ಲಿ ಸೇರಿದ್ದೀರಾ, ನಮಗೇನು ಮನವಿ ಕೊಟ್ಟಿದ್ದೀರಾ, ಈ ನಮ್ಮ ದೇಶಿ ಗಾಳಿ ಶುದ್ಧೀಕರಿಸಿದ ನೀರು ಯೋಜನೆ ತ್ವರಿತವಾಗಿ ಜಾರಿಯಾಗಬೇಕು ಅನ್ನೋದು ನಮಗೆಲ್ಲ ತಿಳಿದಿದೆ. ಈಗಾಗಲೇ ಪ್ರಕರಣ ನ್ಯಾಯಾಲಯದಲ್ಲಿದೆ. ಇದು ಸಂಬಂಧವಾಗಿ ಏನು ಅಗತ್ಯ ದಾಖಲಾತಿಗೊಂಡ ನಾವು ಅಧಿಕೃತವಾಗಿ ಸರ್ಕಾರದ ಕಡೆಯಿಂದ ಜಿಲ್ಲಾಡಳಿತ ಕಡೆಯಿಂದ ಕೊಡಬೇಕಾಗಿದೆ. ಇದಕ್ಕೆ ಎರಡು ಮೂರು ಸುತ್ತಿನ ಚರ್ಚೆಯಾಗಿದೆ. ಕಳೆದ ಬಾರಿಯೂ ನಾವು ಕೊಟ್ಟಿದ್ವಿ. ಅದರ ಜೊತೆಗೆ ನಮ್ಮ ನಿನ್ನೆ ಅಪರ ಮುಖ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ಸಮಿತಿ ಸಭೆಯೂ ನಡೀತು. ಇದಕ್ಕೆ ತ್ವರಿತವಾಗಿ ಕಾರ್ಯಕ್ರಮ ಕ್ರಮ ಕೋರ್ಟ್ಗೆ ಏನು ದಾಖಲಾತಿಗಳನ್ನು ಕೊಟ್ಟು ಈ ಕಾರ್ಯಕ್ರಮ ಚಾಲನೆಗೆ ಅವಕಾಶ ಕೊಡಬೇಕು. ಅದನ್ನು ನಿಟ್ಟಲ್ಲಿ ಈಗಾಗಲೇ ಕಾರ್ಯ ಪ್ರಗತಿಯಲ್ಲಿದೆ. ಹಾಗಾಗಿ ತಾವು ಇವತ್ತಿನ ದಿನ ಈ ಯುನಿವರ್ಸಿಟಿಯಲ್ಲೂ ಸಹ ಬಂದು ತಾವೆಲ್ಲ ಇಲ್ಲಿ ಸೇರಿ ಏನು ಮನವಿಯನ್ನು ಕೊಟ್ಟಿದ್ದೇವೆ, ನಾನು ಅದನ್ನು ಸರ್ಕಾರದ ಹಂತದಲ್ಲಿ ಎಲ್ಲ ಸಂಬಂಧಪಟ್ಟವರಿಗೆ ತಂದು ಈ ಕಾಮಗಾರಿ
ಏನು ಅವಶ್ಯಕತೆ ಇದೆ ಕೋಲಾರ ಜಿಲ್ಲೆಗೆ ಅದನ್ನು ತ್ವರಿತವಾಗಿ ಚಾಲನೆ ಮಾಡಲಿಕ್ಕೆ ನ್ಯಾಯಾಲಯದ ಅನುಮತಿ ಪಡ್ಕೊಂಡು ಚಾಲನೆ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ ಅಂತ ನಾವು ಈ ಸಂದರ್ಭದಲ್ಲಿ ಊಟ ಮಾಡ್ಕೊಂಡು ಹೋಗ್ಬೇಕು. ಮನೆ ಮಾಡ್ತಾ ಇದ್ದೀವಿ ಸಾವಧಾನವಾಗಿ ಶಿಸ್ತಿನಿಂದ ಸಿಪಾಯಿಯಾಗಿ ಊಟ ಮಾಡ್ಬೇಕು. ನಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೀವಿ. ಏನು ವೈಜ್ಞಾನಿಕವಾಗಿ ಕ್ರಮದಲ್ಲಿ ನಿಟ್ಟಿನಲ್ಲಿ ನಾವು ದಾಖಲಾತಿ ನಮ್ಮ ನ್ಯಾಯಾಲಯದ ಕ್ರಮಕ್ಕೆ ತರಬೇಕು. ಎಲ್ಲ ದಾಖಲಾತಿಗಳನ್ನ ಕ್ರೋಢೀಕರಿಸಿದ್ದೀವಿ. ವಾಟರ್ ಸ್ಯಾಂಪಲ್ಸ್ನ ಸಹ ಇಲ್ಲಿ ಏನು 5 ಕೆರೆಗಳು ತುಂಬಿದೆ ಅಲ್ಲೆಲ್ಲ ಒಂದಲ್ಲ ಎರಡಲ್ಲ 3 ಬಾರಿ ಕಲೆಕ್ಟ್ ಮಾಡಿಕೊಂಡಿದ್ದೆ. ಅದರಲ್ಲಿ ಏನು ಟೆಸ್ಟ್ ಮಾಡಿದ್ದಂಥ ರಿಪೋರ್ಟ್ಸು ಅಕ್ರೆಡಿಟೆಡ್ ಬೋರ್ಡ್ಸು ಲ್ಯಾಬೊರೇಟರಿ ಕಡೆಯಿಂದ ನ್ಯಾಷನಲ್ ಅಕ್ರೆಡಿಟೆಡ್ ಬ್ಯೂರೋ ಲ್ಯಾಬೊರೇಟರಿ NABL ಲ್ಯಾಬೊರೇಟರಿಗಳಿಂದ ಅವನ್ನೆಲ್ಲ ಸ್ಯಾಂಪಲ್ನ ಚೆಕ್ ಮಾಡಿಸಿ ಮತ್ತು ತರ್ತೀವಿ. ಈ ಸಂದರ್ಭದಲ್ಲಿ ಒಂದು ಸಮಿತಿಯನ್ನು ಸಹ ರಚನೆ ಮಾಡಲಾಗಿದೆ. ನಮ್ಮ ಕಾರ್ಯದರ್ಶಿಗಳು ಸರ್ಕಾರದ ಕಾರ್ಯದರ್ಶಿಗಳು ಸಣ್ಣ ನೀರಾವರಿ ಇಲಾಖೆ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲರೂ ನನ್ನ ಒಳಗೊಂಡಂತೆ ಸಂಗತಿ ಇದೆ. ಅದಕ್ಕೇನು ದಾಖಲಾತಿಗಳನ್ನು ಮಾಡಬೇಕು ಮಾಡಿದ್ದೀವಿ. ನಿನ್ನೆ ಅಪಾರ ಮುಖ್ಯ ಕಾರ್ಯದರ್ಶಿಗಳು ಸರ್ಕಾರದ ಅಪಾರ ಮುಖ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲೂ ಸಹ ಸಭೆ ನಡೆದಿದೆ. ಇದಕ್ಕೇನು ದಾಖಲಾತಿಗಳು ಕೊಡಬೇಕಾಗಿದೆ ಎಲ್ಲ ವಿಚಾರವನ್ನು ಚರ್ಚೆ ಮಾಡಿದೆ. ನ್ಯಾಯಾಲಯಕ್ಕೆ ಬಿಲ್ಲಿನಲ್ಲಿ ತಂದಿದೆ. ಪ್ರಮುಖವಾಗಿ ಏನು ಚರ್ಚೆ ಈ ಸಂದರ್ಭದಲ್ಲಿ ಹೇಳುವಂಥದ್ದು ನಮ್ದು ಏನಿದೆ ವಾಸ್ತವಾಂಶ ಏನಿದೆ ಈ ಸ್ಯಾಂಪಲ್ಗಳು ಎಲ್ಲೆಲ್ಲಿ ಕಲೆಕ್ಟ್ ಮಾಡಿದೆ ಇದು ಯೋಗ್ಯನೋ ಯೋಗ್ಯ ಇಲ್ಲ ಅಂತ ಕೆಲವರು ಇದೆ ಏನೋ ಆತಂಕಗಳು ಇದೆ ಅವುಗಳನ್ನು ನಿವಾರಣೆ ಮಾಡೋದು ನಿಟ್ಟಿನಲ್ಲಿ ನಾನು ದಾಖಲಾತಿಗಳನ್ನು ಕೊಡಬೇಕು. ಹಾಗೇನು ಕ್ರಮಗಳನ್ನು ತಗೋತಾ ಇದ್ದಾರೆ ನಿಟ್ಟಿನಲ್ಲಿ ಸೇಫ್ ವಾಟರ್ ಮೀಟರ್ ಅಂತ ಕಾಮಗಾರಿಯ ಉದ್ದೇಶ ಏನು ಯಾಕೆ ಅಗತ್ಯತೆ ಇದೆ ಉದ್ದೇಶದಲ್ಲಿ ಇದರಿಂದ ಏನಾದರೂ ತೊಡಕುಗಳು ಇದೆಯೋ ಏನಾದರೂ ಆತಂಕ ಪಡುವಂಥ ಅಂಶಗಳು ಇದೆಯೋ ಅದನ್ನು ಹೇಗೆ ನಿವಾರಣೆ ಮಾಡ್ತಾ ಇದ್ದೇವೆ ಹೇಗೆ ಎಲ್ಲ ಸ್ಟ್ಯಾಂಡರ್ಡ್ಸ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಇದೆಲ್ಲ ಮನವರಿಕೆ ಈಗ ಅಂದರೆ ಮತ್ತೆ ಈಗ ಹೈಕೋರ್ಟ್ ಏನು ಸರಿಯಾಗಿದೆ ಅದು ತೆರವಾಗುವಂಥ ಪ್ರಶ್ನೆಗಳಿದ್ದಾವೆ. ನಾವು ನಮ್ಮ ಪ್ರಯತ್ನ ಏನಿದೆ ಪೂರಕ ದಾಖಲೆಗಳನ್ನ ಏನು ಕೊಡಬೇಕು ಈಗ ಟೆಸ್ಟ್ ಟ್ರೀಟ್ಮೆಂಟ್ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾರೆ ಬೇಕಾಗತ್ತೆ. ಅಂದರೆ ಇವಾಗ ರಿಪೋರ್ಟ್ಸ್ ಎಲ್ಲ ನಾವು ನೋಡಿದ್ರೆ ಉತ್ತರ ಕನ್ನಡ ಅಮಾಂತದಲ್ಲೆಲ್ಲ ಜಿಲ್ಲಾ ಆಡಳಿತ ನಮ್ಮದು ಏನಿದೆ ಸಮಗ್ರವಾಗಿ ಸರ್ಕಾರದ ವಾದ ಜಿಲ್ಲಾಡಳಿತ ಒಳಗೊಂಡಂತೆ ಸರ್ಕಾರದ ಸಮಗ್ರ ವಾದವನ್ನು ನಾವು ಕೊಡ್ತೀವಿ. ಇತರ ಅಂಕಿ ಅಂಶ ದಾಖಲಾತಿ ಸಂಸ್ಥೆ ಹಣ್ಣಿನ ತಾರೀಕು ಮತ್ತೆ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಬಿ ನ್ಯೂಸ್ ನೇಷನ್ ಕನ್ನಡ. ಬಿ ನ್ಯೂಸ್ ನೇಷನ್ ಕನ್ನಡ ಲೇಟೆಸ್ಟ್ ನ್ಯೂಸ್ ಗಳನ್ನು ನಿಮ್ಮ ಮೊಬೈಲ್ ನಲ್ಲಿ ನೋಡಲು ಯೂಟ್ಯೂಬ್ ನಲ್ಲಿ ಬಿ ನ್ಯೂಸ್ ನೇಷನ್ ಕನ್ನಡ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ ಗಳನ್ನು ನೋಡಬಹುದು.